वेंकटपतेर विष्णु पराम प्रेयसी तत्वक्षस्थल नित्यवास रसिका तत्क्षांति संवर्धिनी पद्मालंकृत पाणि पल्लव युगा पद्मासनस्थां श्रियं वात्सल्यादि गुणोज्वलां भगवती वंदे जगन्मातरं सरसिजनिलये सरोजहस्ते धवलतरांशुकगन्धमाल्यशोभे भगवति हरिवल्लभे मनोज्ञे त्रिभुवनभूतिकरिप्रसीद मह्यम्। नमः पद्मावत्यै। पद्मावती अम्मनवर क्षेत्र ತಿರುಚಾನೂರು ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಸ್ವರ್ಣ ರಥೋತ್ಸವ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೀತಾ ಇರತಕ್ಕಂಥದ್ದು, ಅತ್ಯಂತ ಶ್ರದ್ಧೆಯಿಂದ ನಮ್ಮೆಲ್ಲರಿಗೂ ಕೂಡ ಆನಂದವನ್ನು ಉಂಟು ಮಾಡುವ ರೀತಿಯಲ್ಲಿ ಸ್ವರ್ಣ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಭಕ್ತ ಜನರ ಅಭೀಷ್ಟಗಳನ್ನು ಪೂರೈಸುತ್ತಾ ವಿಶಿಷ್ಟವಾದಂತಹ ವಸಂತೋತ್ಸವ ಕಾರ್ಯಕ್ರಮ ಅಂತ, ವಾರ್ಷಿಕ ವಸಂತೋತ್ಸವ ಕಾರ್ಯಕ್ರಮ ಆ ನಿಮಿತ್ತವಾಗಿ ನಡೀತಾ ಇರತಕ್ಕಂತಹದ್ದು ಈ ತಾಯಿಯ ದಿವ್ಯವಾಗಿರ್ತಕ್ಕಂತಹ ಸ್ವರ್ಣರಥೋತ್ಸವ ಕಾರ್ಯಕ್ರಮ. ಆ ಸ್ವರ್ಣರಥೋತ್ಸವ ಕಾರ್ಯಕ್ರಮವನ್ನು ನಾವೆಲ್ಲರೂ ಈಗ ವೀಕ್ಷಿಸ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತ, ಸುಸ್ವಾಗತ. ಸುಂದರವಾದ ರೀತಿಯಲ್ಲಿ ಅತ್ಯಂತ ಶುಭ ಮುಹೂರ್ತದಲ್ಲಿ ನಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಅರ್ಚಕ ವರೇಣ್ಯರು ಸಂಕಲ್ಪವನ್ನು ಮಾಡಿ ಸ್ವರ್ಣರಥದಲ್ಲಿ ತಾಯಿಯನ್ನು ಕುಳ್ಳಿರಿಸಿ ಉತ್ಸವವನ್ನು ನಡೆಸ್ತಾ ಇದ್ದಾರೆ. ಸ್ವರ್ಣರಥೋತ್ಸವ ಕಾರ್ಯಕ್ರಮ ಅರ್ಚಕರೆಲ್ಲರೂ ಕೂಡ ಶ್ರದ್ಧಾ ಭಕ್ತಿ ಸಮನ್ವಿತರಾಗಿ ಭಕ್ತರನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸ್ತಾ ಇದ್ದಾರೆ. ತಾಯಿಯ ಮಹಿಮೆಯನ್ನು ಕೊಂಡಾಡುತ್ತಾ, ತಾಯಿಯ ಅರ್ಚನೆಯನ್ನು ಮಾಡುತ್ತಾ, ಭಕ್ತರೇನಾದರೂ ನಿರಾಜನವನ್ನು ನೀಡಿದರೆ ಅದನ್ನು ಭಕ್ತರಿಂದ ಪಡೆದುಕೊಂಡು ಆ ತಾಯಿಗೆ ಸಮರ್ಪಿಸುವ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಭಕ್ತರೆಲ್ಲರೂ ಕೂಡ ನಮ್ಮ ಜೀವನ ಅನ್ನುವಂತಹ ರಥವನ್ನು, ಈ ಶರೀರ ಅನ್ನುವಂತಹ ರಥವನ್ನು, ಹೇ ಸ್ವಾಮಿ, ಹೇ ತಾಯಿ, ನೀವೇ ಎರಡು ದಾರಗಳಂತಿದ್ದು ಎಳೆದುಕೊಂಡು ಹೋಗಬೇಕಾದಂತಹ ಬಾಧ್ಯತೆಯನ್ನು ತೆಗೆದುಕೊಳ್ಳಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸುವಂತಹ ಸಂದರ್ಭ ಇದು ಬಂದೊದಗಿದೆ. ಒಂದು ದಾರವನ್ನು ಜಗದೊಡೆಯ, ಮತ್ತೊಂದು ದಾರವನ್ನು ತಾಯಿ ಜಗನ್ಮಾತೆ, ಇವರಿಬ್ಬರೂ ಕೂಡ ನಮ್ಮ ಈ ಶರೀರ ಅನ್ನತಕ್ಕಂತಹ ಯಾತ್ರೆಯನ್ನು ನಡೆಸಲಿಕ್ಕಾಗಿ, ರಥದ ಯಾತ್ರೆಯನ್ನು ನಡೆಸಲಿಕ್ಕಾಗಿ ಅವರಿಬ್ಬರೇ ಮಾರ್ಗದರ್ಶಕಗಳಾಗಿ ನಮ್ಮೆಲ್ಲರನ್ನು ಉತ್ತಮವಾದಂತಹ ಮಾರ್ಗದೆಡೆಗೆ, ಉತ್ತಮವಾದಂತಹ ಗುರಿ ಎಡೆಗೆ ಕರೆದುಕೊಂಡು ಹೋಗುವಂಥವರು. ಅತ್ಯಂತ ಸುಂದರವಾದ ರೀತಿಯಲ್ಲಿ ಈ ಉತ್ಸವ ಅನ್ನುವಂತಹದ್ದು ನಡೀತಾ ಇದೆ. ಸ್ವರ್ಣ ರಥೋತ್ಸವ ತಿರುಚಾನೂರು ಕ್ಷೇತ್ರ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂತಹ ಕ್ಷೇತ್ರ, ಪುರಾಣಗಳಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದು ವಿದ್ಯೆಗೆ ಮುಖ್ಯ ನಿಲಯವಾಗಿ ಅನೇಕ ವಿದ್ವಾಂಸರುಗಳನ್ನು ಸಿದ್ಧಪಡಿಸಿರತಕ್ಕಂತಹ ಕ್ಷೇತ್ರ. ಯಾಕಂದರೆ ವಿದ್ಯೆಯ ಅಭಿಮಾನಿನಿಯಾಗಿರ್ತಕ್ಕಂತಹ ತಾಯಿ ಪದ್ಮಾವತಿ ಅಲ್ಲಿಯೇ ನೆಲೆಸಿರತಕ್ಕಂಥದ್ದು.
ಸರೋವರದಿಂದ ಎರಡು ಬಾರಿ ಉದ್ಭವಿಸಿ ಹೊರಬಂದು ನಮ್ಮೆಲ್ಲರನ್ನ ಅನುಗ್ರಹಿಸ್ತಾ ಇಂದಿಗೂ ಕೂಡ ನಮ್ಮೆಲ್ಲರನ್ನ ಅನುಗ್ರಹಿಸುತ್ತಾ ಉತ್ತಮವಾದಂತಹ ವಿದ್ಯೆಯನ್ನು ನಮಗೆ ದಯಪಾಲಿಸುತ್ತಾ ಜೀವನದಲ್ಲಿ ಉತ್ತಮ ಮಾರ್ಗವನ್ನು ತೋರಿಸುತ್ತಾ ಗುರುಣಿಯ ಸ್ಥಾನವನ್ನು ಪಡೆದು ತಾಯಿಯ ಸ್ಥಾನವನ್ನು ಪಡೆದು ಅನುಗ್ರಹಿಸ್ತಾ ಇದ್ದಾಳೆ ತಾಯಿ ಪದ್ಮಾವತಿ. ಅಂತಹ ಆ ಪದ್ಮಾವತಿಯ ಸ್ವರ್ಣ ರಥೋತ್ಸವ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೀತಾ ಇದೆ. ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ ನಾವೆಲ್ಲರೂ ಕೃತಕೃತ್ಯರಾಗ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಕೂಡ ಅಪೂರ್ವವಾಗಿರತಕ್ಕಂತಹ ಅತ್ಯಂತ ಸುಸ್ಥಿರವಾಗಿರತಕ್ಕಂತಹ ಭಗವಂತನ ಮಹಿಮೆ, ನಂತರ ಆ ತಾಯಿಯ ಅನುಗ್ರಹ, ಇದೆರಡೂ ಕೂಡ ಬಹಳ ಅಪೇಕ್ಷಿತವಾದಂತಹ ವಸ್ತುಗಳಾಗಿದ್ದಾವೆ. ಅವುಗಳನ್ನು ಪಡೆಯಬೇಕು ಅಂತಾದರೆ ಅವರಿಬ್ಬರೂ ಕೂಡ ಪ್ರಸನ್ನರಾಗಬೇಕು. ಜಗದೊಡೆಯ ಶ್ರೀನಿವಾಸ ಹಾಗೂ ತಾಯಿ ಪದ್ಮಾವತಿ ಪ್ರಸನ್ನರಾಗಬೇಕು ಅಂತಾದರೆ ಭಗವಂತನ ಮಹಿಮೆಯನ್ನು, ತಾಯಿಯ ಮಹಿಮೆಯನ್ನು ನಾವು ನಮ್ಮ ಬಾಯಲ್ಲಿ ಕೊಂಡಾಡಬೇಕಂತೆ. ನಾವೀಗ ನೋಡ್ತಾ ಇದ್ದೇವೆ, ಒಂದು ಕಡೆ ವಿಶಿಷ್ಟವಾದ ಆ ತಾಯಿಯನ್ನು ಪ್ರತಿಬಿಂಬಿಸ್ತಕ್ಕಂತಹ ತಾಯಿಯ ಮಕ್ಕಳು ಹಾಗೂ ತಾಯಿಯ ವಿಶಿಷ್ಟವಾದಂತಹ ಸೇವಕರಾಗಿ ಒಂದು ಕಡೆ, ಮತ್ತೊಂದು ಕಡೆಯೂ ಕೂಡ ಭಗವಂತನನ್ನು ಪ್ರತಿನಿಧಿಸುತ್ತಾ ಅನೇಕರು ಒಂದು ಕಡೆ ಸೇರಿ ಈ ರಥವನ್ನು ಎಳಿತಾ ಇದ್ದಾರೆ. ಆತ್ಮಾನಂ ರಥಿನಂ ವಿದ್ಧಿ. ಹಾಗಾಗಿ ತನ್ನನ್ನು ಆ ರಥಿ ಎಂಬುದಾಗಿ, ರಥದ ಯಜಮಾನಿಯನ್ನಾಗಿ ತಿಳಿದುಕೊಳ್ಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ಅತ್ಯಂತ ಸುಂದರವಾಗಿರತಕ್ಕಂತಹ, ನಮ್ಮೆಲ್ಲರಿಗೂ ಕೂಡ ಆನಂದವನ್ನು ಉಂಟು ಮಾಡತಕ್ಕಂತಹ ಇದು ಅತ್ಯಂತ ಶ್ರದ್ಧೆಯಿಂದ ಈ ರಥವನ್ನು ಎಳಿತಾ ಇದ್ದಾರೆ. ಆ ರಥ ಗೋಪುರದ ಚಿತ್ರವನ್ನು ಕೂಡ ತನ್ನೊಂದಿಗೆ ಬೆರೆಸಿಕೊಂಡು ನಮಗೆ ಸುಂದರವಾಗಿರತಕ್ಕಂತಹ, ಮನಸ್ಸಿಗೆ ಆನಂದವನ್ನು ಉಂಟು ಮಾಡುವಂತಹ ಕಾರ್ಯದಲ್ಲಿ ನಿಮಗ್ನವಾದಂತಹದ್ದು. ಕರ್ಪೂರ ನೀರಾಜನವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅತ್ಯಂತ ಸುಂದರವಾದ ರೀತಿಯಲ್ಲಿ ತಾಯಿಯನ್ನು ಅಲಂಕರಿಸಿದ್ದಾರೆ. ಸುವರ್ಣದ ಆಭರಣಗಳನ್ನು, ಶಿರಸ್ಸಿನಲ್ಲಿ ಕಿರೀಟವನ್ನು, ಸುತ್ತಮುತ್ತಲು ವಿಶಿಷ್ಟವಾದಂತಹ ಪುಷ್ಪಮಾಲೆಗಳನ್ನು ಸುಂದರವಾದ ರೀತಿಯಲ್ಲಿ ಅಲಂಕರಿಸಿ ಕರ್ಪೂರ ನೀರಾಜನವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಕೌಶೇಯ ಪೀತವಸನಾಂ ಅರವಿಂದ ನೇತ್ರಾಂ ಪದ್ಮದ್ವಯಾಭಯವರೋದ್ಯತ ಪದ್ಮಹಸ್ತಾಂ ಉದ್ಯರ್ಚ್ಯ ತಾರ್ಕಸದೃಶೀಂ ಪರಮಾಂಗ ಸಂಸ್ಥಾಂ ಧ್ಯಾಯೇದ್ ವಿಧೀಶನುತಪಾದಯುಗಾಂ ಜನಿತ್ರೀಂ ಎಂಬುದಾಗಿ ಆ ತಾಯಿಗೆ, ಜಗಜ್ಜನನಿಗೆ ಈ ಕರ್ಪೂರ ನೀರಾಜನವನ್ನು ಸಮರ್ಪಣೆ ಮಾಡುವುದರ ಮುಖಾಂತರ ಆ ಭಕ್ತರನ್ನೆಲ್ಲರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ, ಸೋತ್ಸುಕರಾಗಿ ಭಾಗಿಗಳಾಗುವಂತೆ ಪ್ರೇರೇಪಿಸ್ತಾ ಇದ್ದಾರೆ ಅರ್ಚಕ ವರೇಣ್ಯರು. ಇದು ಅತ್ಯಂತ ಆದರದಿಂದ ಈ ಸ್ವರ್ಣ ರಥೋತ್ಸವ ಕಾರ್ಯಕ್ರಮ ತಿರುಚಾನೂರು ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಈಗ ವೀಕ್ಷಿಸ್ತಾ ಇದ್ದೇವೆ. ಗೋಪುರವನ್ನು ಕೂಡ ವೀಕ್ಷಿಸ್ತಾ ಇದ್ದೇವೆ. ಏಳು ಕಲಶಗಳಿಂದ ವಿರಾಜಿಸ್ತಾ ಇರತಕ್ಕಂತಹ ಗೋಪುರ, ಆ ಗೋಪುರವು ಕೂಡ ಈ ರಥದ ಹಿಂಭಾಗದಲ್ಲಿ ಕಾಣಿಸ್ತಾ ಇರತಕ್ಕಂತಹದ್ದು. ಆ ತಾಯಿಯ ರಥ ಬರಲಿಕ್ಕಾಗಿ ಅತ್ಯಂತ ಸುಂದರವಾದ ರೀತಿಯಲ್ಲಿ ಮಾರ್ಗವನ್ನು ಸಿದ್ಧಪಡಿಸಿದ್ದಾರೆ. ರಾಜಮಾರ್ಗವನ್ನು, ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜನೇರಿ ಬೆರೆದು ಬಂದ ಅಂತ ಹೇಳಿದರೆ, ಇಲ್ಲಿ ತಾಯಿಯು ಕೂಡ ಅದೇ ರೀತಿಯಾಗಿ ತೇರನ್ನು ಏರಿ ಮೆರೆದು ಬರ್ತಾ ಇದ್ದಾಳೆ. ತೇರು ಅಂತಂದರೆ ರಥ, ರಥವನ್ನು ಏರಿ ಮೆರೆದು ಬರ್ತಾ ಇದ್ದಾಳೆ. ಅಂತಹ ಆ ತಾಯಿಯ ದಿವ್ಯವಾದಂತಹ ಈ ಸ್ವರ್ಣ ರಥೋತ್ಸವ ಕಾರ್ಯಕ್ರಮ, ಸುವರ್ಣ ಉತ್ತಮವಾದಂತಹ ವರ್ಣ, ಉತ್ತಮವಾದಂತಹ ಸರ್ವಶ್ರೇಷ್ಠವಾದಂತಹ ವರ್ಣ ಏನಿದೆ ಅಂದರೆ ವೇದಗಳು. ಅಂತಹ ಆ ವೇದಗಳಲ್ಲಿ ಪ್ರತಿಪಾದ್ಯಳಾದಂತಹಳು ತಾಯಿ ಜಗನ್ಮಾತೆ. ಇಂದಿರೇ ಹೇಮವರ್ಣಾಭೇ ತ್ವಾಂ ವಂದೇ ಪರಮಾತ್ಮಿಕಾಂ ಭವಸಾಗರಮಗ್ನಂ ಮಾಂ ರಕ್ಷ ರಕ್ಷ ಮಹೇಶ್ವರಿ. ಹೇ ಇಂದಿರೇ, ಹೇಮವರ್ಣಾಭೆ ಸುವರ್ಣ ರಥವನ್ನು ಅಧಿರೋಹಿಸಿ ಸುವರ್ಣದ ಕಾಂತಿ ಉಳ್ಳಂಥವಳೆ. ಹೇ ಪರಮಾತ್ಮಿಕೆ, ಪರಮಾತ್ಮನ ಅತ್ಯಂತ ಪ್ರೀತಿಗೆ ಪಾತ್ರಳಾದಂಥವಳೆ. ತ್ವಾಂ ವಂದೇ, ನಿನ್ನನ್ನು ನಾನು ನಮಸ್ಕರಿಸ್ತಾ ಇದ್ದೇನೆ. ಭವಸಾಗರ ಮಗ್ನನಾದಂತಹ ಮಾಂ ರಕ್ಷ ರಕ್ಷ ಮಹೇಶ್ವರಿ. ಹೇ
ಸರ್ವಶ್ರೇಷ್ಠಳಾಗಿರ್ತಕ್ಕಂತಹ ಹೇ ತಾಯಿ ಜಗನ್ಮಾತೆ, ಸಂಸಾರ ಸಾಗರದಲ್ಲಿ ಮುಳುಗಿ ಹೋಗ್ತಾ ಇದ್ದೇನೆ, ನನ್ನನ್ನು ಮೇಲೆತ್ತಿ ಉದ್ಧರಿಸು, ನನ್ನ ರಕ್ಷಣೆ ಮಾಡುವಂತಹ ಭಾರ ನಿನ್ನದು ಎಂಬುದಾಗಿ ಪದ್ಮಾವತಿ ಅಮ್ಮನವರಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇದೋ ತಾಯಿ ಬಹಿರ್ಮುಖಳಾಗಿದ್ದಾಳೆ, ಸುವರ್ಣ ರಥವನ್ನು ಅಧಿರೋಹಿಸಿ ಭಕ್ತರ ಸಮೀಪಕ್ಕೆ ಬರ್ತಾ ಇದ್ದಾಳೆ. ಸುವರ್ಣ ಅಂದರೆ ವೇದ ಅಂತ ಅರ್ಥ, ಉತ್ತಮವಾದ ಸರ್ವಶ್ರೇಷ್ಠವಾದಂತಹ ವರ್ಣ ಉಳ್ಳಂತಹವುಗಳು ವೇದಗಳು. ಅಂತಹ ವೇದಗಳಲ್ಲಿ ಸರ್ವೋತ್ತಮತ್ವೇನ ತಾಯಿ ಪ್ರತಿಪಾದ್ಯಳಾಗಿದ್ದಾಳೆ. ಭಗವಂತನಿಗೆ ಮಾತ್ರ ಅಧೀನಳಂತೆ ತಾಯಿ, ಅದಾದ ನಂತರ ಲೋಕದಲ್ಲಿ ಯಾರಿಗೂ ಕೂಡ ಅಧೀನಳಲ್ಲ, ಎಲ್ಲರೂ ಕೂಡ ಆ ತಾಯಿ ಅಧೀನಳೆ. ಕೇವಲ ವಿಷ್ಣುವಿಗೆ ಮಾತ್ರ, ಭಗವಂತನಿಗೆ ಮಾತ್ರ ಅಧೀನಳಾಗಿ ಆ ಭಗವಂತನ ಗುಣಗಳನ್ನು ಇಂದಿಗೂ ಕೂಡ ಎಣಿಸ್ತಾ ಇದ್ದಾಳೆ ತಾಯಿ. ಅಂತಹ ಆ ತಾಯಿಯನ್ನು ವಿಷ್ಣು ಪತ್ನಿ ಜಗನ್ಮಾತಃ ವಿಷ್ಣು ವಕ್ಷಸ್ಥಲಸ್ಥಿತೇ ಪದ್ಮಾಸನೆ ಪದ್ಮಹಸ್ತೇ ಪದ್ಮಾವತಿ ನಮೋಸ್ತುತೇ. ಹೇ ಪದ್ಮಾವತಿ, ನಿನಗೆ ಅನಂತ ಅನಂತ ನಮಸ್ಕಾರಗಳು. ಪದ್ಮಾಸನದಲ್ಲಿರ್ತಕ್ಕಂಥವಳಾಗಿದ್ದೀಯಾ, ಕೈಗಳಲ್ಲಿ ಪದ್ಮವನ್ನು ಹಿಡಿದಂಥವಳಾಗ್ತೀಯಾ, ವಿಷ್ಣುವಿನ ವಕ್ಷಸ್ಥಳದಲ್ಲಿ ಸರ್ವದಾ ವಿರಾಜಿಸ್ತಕ್ಕಂತಹ ಹೇ ತಾಯಿ ಜಗನ್ಮಾತೆ ವಿಷ್ಣು ಪತ್ನಿ, ನಿನಗೆ ಅನಂತ ಅನಂತ ನಮಸ್ಕಾರಗಳು ಎಂಬುದಾಗಿ ಭಕ್ತರಾದ ನಾವೆಲ್ಲರೂ ಕೂಡ ತಾಯಿಯನ್ನು ಪ್ರಾರ್ಥಿಸೋಣ. ವೆಂಕಟೇಶ ಪ್ರಿಯೇ ಪೂಜ್ಯೇ ಕ್ಷೀರಾಬ್ಧಿ ತನಯೇ ಶುಭೇ ಪದ್ಮೇ ರಮೇ ಲೋಕಮಾತಃ ಪದ್ಮಾವತಿ ನಮೋಸ್ತುತೇ. ಕ್ಷೀರಸಾಗರದಲ್ಲಿ ಹುಟ್ಟಿರತಕ್ಕಂಥವಳು, ಕ್ಷೀರಾಬ್ಧಿ ತನಯಳು, ಸರ್ವದಾ ಲೋಕಕ್ಕೆ ಶುಭವನ್ನು ನೀಡತಕ್ಕಂಥವಳು, ಹಾಗಾಗಿ ಶುಭಸ್ವರೂಪಳು, ಪೂಜ್ಯಳು, ಎಲ್ಲರಿಂದಲೂ ಕೂಡ ಬ್ರಹ್ಮಾದಿ ದೇವತೆಗಳಿಂದ ಎಲ್ಲರಿಂದಲೂ ಕೂಡ ಪೂಜ್ಯಳಾಗಿರ್ತಕ್ಕಂಥವಳು. ಅಂತಹ ಆ ತಾಯಿ ವೆಂಕಟೇಶ್ವರನಿಗೆ ಅತ್ಯಂತ ಪ್ರಿಯಳು, ಅದಕ್ಕಾಗಿಯೇ ವೆಂಕಟೇಶ ಪ್ರಿಯೇ ಎಂಬುದಾಗಿ ಆ ತಾಯಿಯನ್ನು ಸ್ತೋತ್ರ ಮಾಡತಕ್ಕಂತಹದ್ದು. ಅಂತಹ ಆ ತಾಯಿ ಲೋಕಮಾತೆಯಾಗಿರ್ತಕ್ಕಂತಹ ಪದ್ಮಾವತಿ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಕಲ್ಯಾಣಿ ಕಮಲೆ ಕಾಂತೆ ಕಲ್ಯಾಣಪುರ ನಾಯಿಕೆ ಕಾರುಣ್ಯ ಕಲ್ಪಲತಿಕೆ ಪದ್ಮಾವತಿ ನಮೋಸ್ತುತೇ. ಸ್ವಶ್ರೇಯಸಂ ಶಿವಂ ಭದ್ರಂ ಕಲ್ಯಾಣಂ ಮಂಗಳಂ ಶುಭಂ ಎಂಬುದಾಗಿ ಮಂಗಳವನ್ನು ತಿಳಿಸ್ತಕ್ಕಂತಹ ಪರ್ಯಾಯ ಪದಗಳು. ಅಂತಹ ಆ ಪರ್ಯಾಯ ಪದಗಳಲ್ಲಿ ಕಲ್ಯಾಣ, ತಾಯಿ ಕಲ್ಯಾಣಿಯಾಗಿದ್ದಾಳೆ, ಕಲ್ಯಾಣ ಸ್ವರೂಪಳು, ಮಂಗಳ ಸ್ವರೂಪಳಾಗಿದ್ದಾಳಂತೆ ಕಮಲಳು. ಕಮಲವೇ ಆ ತಾಯಿಯ ರೂಪ, ಕಮಲಕ್ಕೂ ಮತ್ತು ತಾಯಿಗೂ ಏನು ಭೇದವಿಲ್ಲ, ಆ ಕಮಲಳೇ ಅಂತೆ. ಅತ್ಯಂತ ಕಾಂತಿಯುಕ್ತಳು ಆ ತಾಯಿಯ ಕಾಂತಿ ಅಪಾರವಾಗಿರ್ತಕ್ಕಂತಹದ್ದು, ಯಾರಿಂದಲೂ ಕೂಡ ಅತಿಕ್ರಮಿಸಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಅಂತಹ ಆ ತಾಯಿ ಎಲ್ಲಿ ನೆಲೆಸಿದ್ದಾಳೆ ಅಂತಂದರೆ ಕಲ್ಯಾಣಪುರ ನಾಯಿಕೆ, ಕಲ್ಯಾಣಪುರದಲ್ಲಿ ನೆಲೆಸಿದ್ದಾಳೆ, ಕಲ್ಯಾಣಪುರಕ್ಕೇನೆ ನಾಯಿಕಳಾಗಿದ್ದಾಳೆ. ಕಲ್ಯಾಣಪುರ ಅಂತಂದರೆ ತಿರುಚಾನೂರು ಕ್ಷೇತ್ರ. ಅಂತಹ ಆ ತಾಯಿ ಕಾರುಣ್ಯಕಲ್ಪಲತಿಕಳು ಅಂದರೆ ಕಲ್ಪವೃಕ್ಷ, ಕಾಮಧೇನು ಅಂತ ಹೇಳ್ತೇವೆ ಕೇಳಿರ್ತಕ್ಕಂತಹ, ಅದನ್ನೆಲ್ಲವನ್ನು ದಯಪಾಲಿಸ್ತಕ್ಕಂತಹ ವೃಕ್ಷಗಳು, ಮತ್ತು ಕಾಮಧೇನು ಅಂತ ಹೇಳ್ತೇವೆ ಆಕಳು, ಆ ಎಲ್ಲದರ ಮೂಲ ರೂಪ ಆಗಿ ನಮ್ಮೆಲ್ಲರನ್ನು ಅನುಗ್ರಹಿಸ್ತಕ್ಕಂತಹ ಕಾರುಣ್ಯ ಕಲ್ಪ ಲತಿಕಳಾಗಿದ್ದಾಳಂತೆ ತಾಯಿ ಪದ್ಮಾವತಿ. ಅಂತಹ ತಾಯಿಗೆ ಭಕ್ತರಾದ ನಾವೆಲ್ಲರೂ ಕೂಡ ಭಕ್ತಿಯಿಂದ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸೋಣ. ಸಹಸ್ರದಳ ಪದ್ಮಸ್ಥೇ ಕೋಟಿ ಚಂದ್ರ ನಿಭಾನನೇ ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಾವತಿ ನಮೋಸ್ತುತೇ. ಸೂರ್ಯದೇವನ ದೇವಾಲಯ, ಆ ದೇವಾಲಯದ ಮುಂಭಾಗದಲ್ಲಿ ಸರೋವರ, ಆ ಸರೋವರದಿಂದ ಎರಡು ಬಾರಿ ಉದ್ಭವಿಸಿದ್ದಾಳೆ. ಆ ಸರೋವರವನ್ನು ವೀಕ್ಷಿಸಿ ಪಕ್ಕದಲ್ಲಿರುವಂತಹ ಸೂರ್ಯನಾರಾಯಣನನ್ನು ವೀಕ್ಷಿಸಿ ಪಕ್ಕದಲ್ಲಿಯೇ ತಾಯಿಯ ಈ ಸುವರ್ಣ ರಥ ಅನ್ನುವಂತಹದ್ದು ಮುಂದೆ ಹೋಗ್ತಾ ಇರತಕ್ಕಂತಹದ್ದು, ಯಾತ್ರೆ ನಡೆಸ್ತಾ ಇರತಕ್ಕಂತಹದ್ದು. ಹಾಗಾಗಿ ಸಹಸ್ರದಳ ಪದ್ಮಸ್ಥೆ, ಸಹಸ್ರದಳ ಅಂತ ಕಮಲಕ್ಕೆ ಮತ್ತೊಂದು ಹೆಸರು. ಅಂತಹ ಸಹಸ್ರದಳಗಳುಳ್ಳಂತಹ ಪದ್ಮದಲ್ಲಿ ಸ್ಥಾ ಇರತಕ್ಕಂಥವಳು. ಅಂತಹ ಆ ತಾಯಿ ಕಾಂತಿ ಹೇಗಿರ್ತದೆ ಅಂದರೆ ಕೋಟಿ ಚಂದ್ರ ನಿಭಾ. ಆ ತಾಯಿಯ ಮುಖದ ಕಾಂತಿ
ಅನಂತ ಕೋಟಿ ಚಂದ್ರರಿಗೆ ಸಮಾನವಾದಂತಹ ಕಾಂತಿಯಂತೆ. ಇಲ್ಲಿರ್ತಕ್ಕಂತಹ ಕೋಟಿ ಶಬ್ದ, ದಶಶಬ್ದ, ಶತಶಬ್ದ ಎಲ್ಲವೂ ಅನಂತ ಅನ್ನುವ ಅರ್ಥವನ್ನೇ ತಿಳಿಸ್ತಕ್ಕಂಥದ್ದು. ಅಂತಹ ಆ ತಾಯಿ ಪದ್ಮಪತ್ರದಂತೆ ವಿಶಾಲವಾದ ಕಂಗುಳಂತವಳು. ಅಂತಹ ತಾಯಿ ನಮ್ಮನ್ನು ಅನುಗ್ರಹಿಸಲಿ. ಪದ್ಮಾವತಿ ಹೃದಯವಲ್ಲಭ ಗೋವಿಂದ ಗೋವಿಂದ, ಪದ್ಮಾವತಿ ರಮಣ ಗೋವಿಂದ ಗೋವಿಂದ, ಪದ್ಮಾವತ್ಯೈ ನಮಃ. ನೀರಾಜನವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀಯ ಕಾಂತಾಯ ಕಲ್ಯಾಣ ನಿಧೇ ನಿಧೇಯರ್ತಿ ನಾಂ ಶ್ರೀವೇಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಎಂಬುದಾಗಿ ಆ ತಾಯಿಗೂ ಆ ತಾಯಿಯೊಂದಿಗೆ ಭಗವಂತನಿಗೂ ಕೂಡ ನೀರಾಜನ ಅನ್ನತಕ್ಕಂಥದ್ದು. ಇದು ಆ ಸೂರ್ಯ ದೇವಾಲಯದ ಸಮೀಪದಲ್ಲಿಯೇ ತೇರು ಅನ್ನುವಂತಹದ್ದು ಈಗ ಹೊರಡ್ತಾ ಇದೆ. ಸುವರ್ಣರಥ ಅತ್ಯಂತ ವೈಭವದಿಂದ ಎಳೆಯಲ್ಪಡ್ತಾ ಇದೆ. ಭಕ್ತರಿಂದ ಆ ತಾಯಿಯ ಪರಮಾನುಗ್ರಹವನ್ನು ಪ್ರಾರ್ಥಿಸುತ್ತಾ ಅಧಿಕಾರಿಗಳು ಆ ರಥದ ಮುಂಭಾಗದಲ್ಲಿ ನಿಂತು ಭಕ್ತರಿಗೆಲ್ಲರಿಗೂ ಕೂಡ ಸಹಾಯವನ್ನು ಮಾಡಲಿಕ್ಕಾಗಿ ತಾವು ಯಾವಾಗಲೂ ಕೂಡ ಮುಂದಿರ್ತೇವೆ ಎಂಬತಕ್ಕಂಥ ಸಂದೇಶವನ್ನು ಆ ಮುಖಾಂತರ ನೀಡ್ತಾ ಇರತಕ್ಕಂಥದ್ದು. ನಾವೇ ಅಧಿಕಾರಿಗಳು, ನಿಮ್ಮ ಕಷ್ಟ ಏನಾದರೂ ಇದ್ದರೆ ನಮ್ಮ ಮುಂದೆ ಹೇಳಿ ಎಂಬುದಾಗಿ ತಿಳಿಸಲಿಕ್ಕೆ ಆ ರಥದ ಮುಂಭಾಗದಲ್ಲಿ ಅಧಿಕಾರಿಗಳೆಲ್ಲರೂ ಕೂಡ ಒಟ್ಟುಗೂಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರತಕ್ಕಂಥದ್ದು ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಈ ಸ್ವರ್ಣ ರಥೋತ್ಸವ ಕಾರ್ಯಕ್ರಮ ಅನ್ನುವಂಥದ್ದು ನಡೀತಾ ಇದೆ. ಆತ್ಮೀಯ ವೀಕ್ಷಕರೇ, ಇಂತಹ ಈ ಕಾರ್ಯಕ್ರಮದಲ್ಲಿ ತಾಯಿ ಸರ್ವಜ್ಞಳಾಗಿದ್ದಾಳೆ, ಸರ್ವರಿಗೂ ಕೂಡ ವರಗಳನ್ನು ನೀಡತಕ್ಕಂಥವಳಾಗಿದ್ದಾಳೆ, ಸರ್ವರಿಗೆ ಮಂಗಳವನ್ನು ನೀಡತಕ್ಕಂಥವಳು, ಸರ್ವದಾ ಮಂಗಳ ಸ್ವರೂಪಳಾಗಿರ್ತಾಳೆ. ಅಂತಹ ಆ ತಾಯಿ ಸರ್ವರಿಂದಲೂ ಕೂಡ ಸಮ್ಮಾನಿತಳಾಗಿ ನಮ್ಮೆಲ್ಲರಿಗೂ ಕೂಡ ದೇದೀಪ್ಯಮಾನವಾದಂತಹ ಕಾಂತಿ ರೂಪದಲ್ಲಿ ದರ್ಶನವನ್ನು ನೀಡ್ತಾ ಇದ್ದಾಳೆ. ಸುವರ್ಣ ರಥದ ಒಳಭಾಗದಲ್ಲಿ ವಿರಾಜಿಸುತ್ತಾ ಅಂತಹ ಆ ಪದ್ಮಾವತಿಯಮ್ಮನವರನ್ನು ನಾವೆಲ್ಲರೂ ಕೂಡ ನಮಸ್ಕರಿಸೋಣ. We
ಸರ್ವಜ್ಞೆ ಸರ್ವವರದೆ ಸರ್ವಮಂಗಳದಾಯಿನಿ ಸರ್ವಸಮ್ಮಾನಿತೆ ದೇವಿ ಪದ್ಮಾವತಿ ನಮೋಸ್ತುತೆ ಸರ್ವಹೃದಹರಾವಾಸೇ ಸರ್ವಪಾಪಭಯಾಪಹೇ ಅಷ್ಟೈಶ್ವರ್ಯಪ್ರದೆ ಲಕ್ಷ್ಮೀ ಪದ್ಮಾವತಿ ನಮೋಸ್ತುತೆ ದೇಹಿ ಮೇ ಮೋಕ್ಷ ಸಾಮ್ರಾಜ್ಯಂ ದೇಹಿ ತ್ವತ್ಪಾದ ದರ್ಶನಂ ಅಷ್ಟೈಶ್ವರ್ಯಂ ಚ ಮೇ ದೇಹಿ ಪದ್ಮಾವತಿ ನಮೋಸ್ತುತೆ. ಆ ತಾಯಿಯನ್ನು ನಾವು ಪ್ರಾರ್ಥಿಸಬೇಕಂತೆ. ಮೋಕ್ಷ ಸಾಮ್ರಾಜ್ಯವನ್ನು ಹೇ ತಾಯಿ ದಯಪಾಲಿಸು, ನಿನ್ನ ಪಾದ ಕಮಲಗಳ ದರ್ಶನ ಭಾಗ್ಯವನ್ನು ನೀಡು, ಅಷ್ಟೈಶ್ವರ್ಯಗಳನ್ನು ಕೊಡು. ಈ ಲೋಕದಲ್ಲಿ ಏನೇನನ್ನು ಕೊಡಲಿಕ್ಕೆ ನನ್ನ ಜೀವಕ್ಕೆ ಯಾವುದು ಯೋಗ್ಯವೋ ಅದೆಲ್ಲವನ್ನು ದಯಪಾಲಿಸಿ ನಿನ್ನ ಪಾದ ಕಮಲಗಳಲ್ಲಿ ಸರ್ವದಾ ಆಸಕ್ತಿ ಇರುವಂತೆ ಮಾಡು. ಆ ಭಗವಂತನ ತತ್ವಜ್ಞಾನವನ್ನು ನೀಡು. ಹೊಸ ಕಣ್ಣು ಎನಗೆ ಹಚ್ಚಲಿ ಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ ಆ ಭಗವಂತನ ತತ್ವಜ್ಞಾನ ನನಗೆ ದಯಪಾಲಿಸು ಎಂಬುದಾಗಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ನಾವೆಲ್ಲರೂ ಕೂಡ ಸಲ್ಲಿಸೋಣ. ಅಷ್ಟೈಶ್ವರ್ಯಗಳನ್ನು ಕೊಡತಕ್ಕಂತಹ ಪದ್ಮಾವತಿ ಎಲ್ಲರ ಪಾಪಗಳನ್ನು ಎಲ್ಲರ ಭಯಗಳನ್ನು ದೂರ ಮಾಡತಕ್ಕಂಥವಳು, ಎಲ್ಲರ ಹೃದಯದಲ್ಲಿ ಆವಾಸ ಮಾಡಿರತಕ್ಕಂಥವಳು, ಸರ್ವಜ್ಞಳು ಸರ್ವವರದರು ಅದನ್ನು ಹೇಳ್ತಾರೆ. ಸರ್ವಜ್ಞೆ ಸರ್ವವರದೆ ಸರ್ವಮಂಗಳದಾಯಿನಿ, ಸರ್ವವನ್ನು ಕೂಡ ಕೊಡತಕ್ಕಂಥವಳು, ಸರ್ವರಿಂದಲೂ ಸಮ್ಮಾನಿತಳು, ಸರ್ವ ಸಮ್ಮಾನಿತೆ ದೇವಿ ಪದ್ಮಾವತಿ ನಮೋಸ್ತುತೆ. ಕಲ್ಯಾಣಪುರವಾಸಿನ್ಯೈ ನಾರಾಯಣ್ಯೈ ಶ್ರಿಯೈ ನಮಃ ಶ್ರುತಿಸ್ತುತಿ ಪ್ರಗೀತಾಯೈ ದೇವದೇವ್ಯೈ ಚ ಮಂಗಳಂ. ಶ್ರುತಿಸ್ತುತಿ ಪ್ರಗೀತಾಯೈ ದೇವದೇವ್ಯೈ ಚ ಮಂಗಳಂ. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೇ ಪದ್ಮಾಲಯೇ ಪದ್ಮದಳಾಯತಾಕ್ಷೀ ವಿಶ್ವಪ್ರಿಯೇ ವಿಷ್ಣುಮನೋನುಕೂಲೇ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ಸ್ವ. ನಮಃ ಪದ್ಮಾವತಿ. ಇದೋ ಪದ್ಮಾವತಿ ಅಮ್ಮನವರ ಸ್ವರ್ಣ ರಥೋತ್ಸವ ವೈಭವವನ್ನು ನಾವೆಲ್ಲರೂ ಕೂಡ ವೀಕ್ಷಿಸಿದ್ದೇವೆ. ಈ ರೀತಿಯಾದಂತಹ ಭಾಗ್ಯ ಜಗದೊಡೆಯ ನಮ್ಮೆಲ್ಲರಿಗೆ ಕಲ್ಪಿಸಿಕೊಟ್ಟಿದ್ದಾನೆ. ಈ ಸ್ವರ್ಣರಥದೊಳಗಡೆ ವಿರಾಜಿಸುವಂತಹ ತಾಯಿ ಪದ್ಮಾವತಿಯನ್ನು ಹೇಮಾ ಹೇಮಾಭೆ ಅಂತ ಹೇಳ್ತಾರೆ. ಅಂತಹ ಹೇಮಾದ ವಿಶಿಷ್ಟವಾದ ಕಾಂತಿಯುಳ್ಳಂತಹ ತಾಯಿಯ ಮುಖಾರವಿಂದವನ್ನು ದರ್ಶಿಸುತ್ತಾ ಇದೋ ದಿವ್ಯವಾದ ರೀತಿಯಲ್ಲಿ ನಡೀತಾ ಇರತಕ್ಕಂತಹ ಸ್ವರ್ಣರಥದ ಉತ್ಸವದ ವೈಭವವನ್ನು ನಾವೆಲ್ಲರೂ ವೀಕ್ಷಿಸ್ತಾ ಇದ್ದೇವೆ. ಪಾಂಚರಾತ್ರ ಆಗಮವನ್ನು ಅನುಸರಿಸುತ್ತಾ ತಾಯಿಗೆ ಸಕಲ ಕೈಂಕರ್ಯಗಳನ್ನು ಈ ತಿರುಚಾನೂರು ಕ್ಷೇತ್ರದಲ್ಲಿ ಸಮರ್ಪಣೆ ಮಾಡ್ತಾರೆ. ಇಂತಹ ಆ ತಾಯಿ ಕಲ್ಯಾಣಪುರ ವಾಸಿನಿಯಾಗಿರ್ತಕ್ಕಂಥವಳು ನಾರಾಯಣನಿಗೆ ಅತ್ಯಂತ ಪ್ರಿಯಳು, ಹಾಗಾಗಿ ನಾರಾಯಣಿ ಎಂಬುದಾಗಿ ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಆ ತಾಯಿ ಮತ್ತಿನ್ಯಾರಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿ. ಹಾಗಾಗಿ ಶ್ರೀ ಶಬ್ದದ ಪ್ರಯೋಗವನ್ನು ಕೂಡ ಮಾಡಿದ್ದಾರೆ. ಶ್ರುತಿ ಸ್ಮೃತಿ ಪ್ರಗೀತಳಾಗಿದ್ದಾಳೆ ಅಂತೆ. ಶ್ರುತಿಗಳು ಕೂಡ ಆ ತಾಯಿಯನ್ನು ಕೊಂಡಾಡ್ತಾ ಇದ್ದಾವೆ, ಸ್ಮೃತಿಗಳು ಕೂಡ ಆ ತಾಯಿಯನ್ನು ಕೊಂಡಾಡ್ತಾ ಇದ್ದಾವೆ. ಹಾಗೆ ಶ್ರುತಿ ಸ್ಮೃತಿಗಳಿಂದ ವಿಶೇಷವಾದ ರೀತಿಯಲ್ಲಿ ಕೊಂಡಾಡಲ್ಪಡ್ತಕ್ಕಂಥವಳು ತಾಯಿ ಆ ಪದ್ಮಾವತಿ. ಅಂತಹ ಆ ಪದ್ಮಾವತಿ ಸಕಲ ದೇವತೆಗಳಿಗೂ ಕೂಡ ದೇವಿಯಾಗಿದ್ದಾಳಂತೆ, ದೇವದೇವಿಯಾಗಿದ್ದಾಳೆ. ಹಾಗಾಗಿಯೇ ದೇವದೇವ್ಯೈ ಚ ಮಂಗಳಂ ಎಂಬುದಾಗಿ ಆ ತಾಯಿಗೆ ಮಂಗಳವನ್ನು ಪಾಡುತ್ತಾ ಆ ತಾಯಿಯ ಪರಮಾನುಗ್ರಹವನ್ನು ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಇದು ಅದ್ಭುತವಾದಂತಹ ಸ್ವರ್ಣ ರಥದ ಉತ್ಸವದ ಕಾರ್ಯಕ್ರಮವನ್ನು ನೋಡುವ ಭಾಗ್ಯವನ್ನು ಶ್ರೀ ವೆಂಕಟೇಶ್ವರ ಭಕ್ತಿ ವಾಹಿನಿಯವರು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಕೃತಜ್ಞತೆಯನ್ನು ಆ ತಾಯಿಯ ನಾಮಸ್ಮರಣೆ ಮಾಡುವುದರ ಮುಖಾಂತರ, ಆ ತಾಯಿಯ ನಾಮದೊಂದಿಗೆ ಭಗವಂತನ ನಾಮವನ್ನು ಕೂಡ ಉಚ್ಚರಿಸುವುದರ ಮುಖಾಂತರ ನಾವು ಸಮರ್ಪಿಸೋಣ. ಪದ್ಮಾವತಿ ಹೃದಯ ವಲ್ಲಭ ಗೋವಿಂದ ಗೋವಿಂದ, ಪದ್ಮಾವತಿ ರಮಣ ಗೋವಿಂದ ಗೋವಿಂದ, ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಪದ್ಮಾವತಿ ರಮಣ ಗೋವಿಂದ ಗೋವಿಂದ ಎಂಬುದಾಗಿ ಆ ತಾಯಿಯನ್ನು ಆ ಭಗವಂತನನ್ನು ಸ್ಮರಿಸುತ್ತಾ ಈ ದಿವ್ಯವಾದಂತಹ ಉತ್ಸವವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಮಂಗಳ ಅನ್ನುವಂತಹದ್ದು ಉಂಟಾಗಲಿ. ಆ ತಾಯಿಯ ಪರಮಾನುಗ್ರಹ ನಮ್ಮೆಲ್ಲರ ಮೇಲೆ ಹೀಗೆ ಸರ್ವದಾ ಇರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇದು ಆ ತಾಯಿಗೆ
ಪುಷ್ಪಮಾಲೆಯನ್ನು ಸಮರ್ಪಣೆ ಮಾಡಿ ಅತ್ಯಂತ ವೈಭವದಿಂದ ಈ ಸ್ವರ್ಣ ರಥೋತ್ಸವ ಕಾರ್ಯಕ್ರಮದ ಪರಿಸಮಾಪ್ತಿಯ ಘಟ್ಟ ಅನ್ನುವಂತಹದ್ದು ಬಂದಿದೆ. ಇನ್ನೇನು ವಿಶಿಷ್ಟವಾದಂತಹ ಕುಂಬಾರತಿಯನ್ನು ಸಮರ್ಪಣೆ ಮಾಡ್ತಾರೆ, ನೈವೇದ್ಯವನ್ನು ನೀಡ್ತಾ ಇದ್ದಾರೆ. ಭಕ್ತರೆಲ್ಲರೂ ಕೂಡ ಅತ್ಯಂತ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ವಿಶಿಷ್ಟವಾಗಿರತಕ್ಕಂತಹ ಯೋಗ್ಯತೆಗೆ ತಕ್ಕಂತೆ ಸೇವೆಗಳನ್ನು ಕೂಡ ಸಲ್ಲಿಸಿರತಕ್ಕಂತಹದ್ದು. ಶ್ರೀಯಃಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಕಲ್ಯಾಣಪುರವಾಸಿನ್ಯೈ ನಾರಾಯಣ್ಯೈ ಶ್ರಿಯೈ ನಮಃ. ಶ್ರುತಿ ಸ್ಮೃತಿ ಪ್ರಗೀತಾಯೈ ದೇವದೇವ್ಯೈ ಚ ಮಂಗಳಂ. ನಮಃ ಪದ್ಮಾವತ್ಯೈ ಪದ್ಮಾವತಿ ಹೃದಯವಲ್ಲಭ ಗೋವಿಂದ ಗೋವಿಂದ ಪದ್ಮಾವತಿ ರಮಣ ಗೋವಿಂದ ಗೋವಿಂದ. ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸಿ ಆಲಯದ ಅಧಿಕಾರಿಗಳೆಲ್ಲರೂ ಕೂಡ ಆನಂದವನ್ನು ಅನುಭವಿಸ್ತಾ ಇದ್ದಾರೆ. ಆ ತಾಯಿಯ ಪ್ರಗಾಢವಾಗಿರತಕ್ಕಂತಹ ಕೃಪೆಗೆ ಭಕ್ತರಾದ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ, ವಿಷಯರಾಗಿದ್ದೇವೆ ಅನ್ನುವುದರಲ್ಲಿ ಮತ್ತೊಂದು ಮಾತಿಲ್ಲ. ಯಾಕೆಂದರೆ ಆ ತಾಯಿಯ ಸಂಕಲ್ಪ ಇಲ್ಲದ ಹಾಗೆ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ಭಾಗಿಗಳಾಗಿದ್ದೇವೆ ಅಂತಂದರೆ ತಾಯಿಯ ಸಂಕಲ್ಪದಲ್ಲಿ ನಾವೆಲ್ಲರೂ ಇರುವಂಥವರೇ. ಹಾಗಾಗಿ ತೇನ ವಿನ ತೃಣಮಪಿನ ಚರತಿ, ಆ ಭಗವಂತನ ಸಂಕಲ್ಪ ಇಲ್ಲದ ಹಾಗೆ, ತಾಯಿಯ ಸಂಕಲ್ಪ ಇಲ್ಲದ ಹಾಗೆ ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡುವುದಿಲ್ಲ. ಇದು ದಿವ್ಯವಾದಂತಹ ಗೋಪುರ ದರ್ಶನವನ್ನು ಪಡೆದುಕೊಳ್ತಾ ಸುವರ್ಣ ರಥವನ್ನು ಕೂಡ ಸಮೀಪದಲ್ಲಿಯೇ ವೀಕ್ಷಿಸುತ್ತಾ ಆ ರಥದೊಳಗಡೆ ಇರತಕ್ಕಂತಹ ತಾಯಿ ಪದ್ಮಾವತಿಯನ್ನು ವಿಶೇಷವಾದ ರೀತಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ನಾವೆಲ್ಲರೂ ಕೂಡ ಈ ಸುವರ್ಣ ರಥೋತ್ಸವ ಕಾರ್ಯಕ್ರಮ ನಮ್ಮೆಲ್ಲರ ಜೀವನದಲ್ಲಿ ಸುವರ್ಣಗಳನ್ನು ತರಲಿ, ಆ ಭಗವಂತನ ವಿಶಿಷ್ಟವಾದಂತಹ ತತ್ವಜ್ಞಾನವನ್ನು ನೀಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳತಕ್ಕಂತಹ ಪ್ರತಿಯೊಬ್ಬರೂ ಕೂಡ ಧನ್ಯಜೀವಿಗಳು, ಪಾಲ್ಗೊಂಡಿರತಕ್ಕಂಥವರೆಲ್ಲರೂ ಕೂಡ ಧನ್ಯಜೀವಿಗಳೇ ಎಂಬುದಾಗಿ ಮೇಲಿಂದ ಮೇಲೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲ್ಲೇನೂ ಸಂಶಯವೇ ಇಲ್ಲ, ನಾಸ್ತ್ಯತ್ರ ಸಂಶಯ ಅಂತ. ಹಾಗಾಗಿ ಸಂಶಯ ಇಲ್ಲದ ಹಾಗೆ ದೃಢವಾದ ವಿಶ್ವಾಸದಿಂದ ಆ ತಾಯಿಯೇ ಸರ್ವಶ್ರೇಷ್ಠಳು, ಆ ತಾಯಿಯ ರಮಣನಾಗಿರ್ತಕ್ಕಂತಹ ಶ್ರೀನಿವಾಸನೇ ಸರ್ವೋತ್ತಮ, ಇವರಿಬ್ಬರೇ ಜಗತ್ತಿನ ತಂದೆ ತಾಯಿಗಳು. ಆದ್ದರಿಂದ ಆ ಜಗತ್ತಿನ ತಂದೆ ತಾಯಿಗಳ ಅಪಾರವಾಗಿರತಕ್ಕಂತಹ ಕರುಣೆ ನಮ್ಮೆಲ್ಲರ ಮೇಲೆ ಸರ್ವದಾ ಇರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಪದ್ಮಾವತಿ ಹೃದಯವಲ್ಲಭ ಗೋವಿಂದ ಗೋವಿಂದ ಪದ್ಮಾವತಿಯೇ ನಮಃ. ಪದ್ಮಾವತಿ ರಮಣ ಗೋವಿಂದ ಗೋವಿಂದ ಕುಂಭಾರತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ನಕ್ರಶ್ರವಣ ನಕ್ಷತ್ರೇ ಕೃತೋದ್ವಾಹ ಮಹೋತ್ಸವೇ ಕೃಪಯಾ ಪಾಹಿನ ಪದ್ಮೇ ತ್ವದ್ಭಕ್ತಿ ಭರಿತಾನ್ ರಮೇ ಇಂದಿರೇ ವರ್ಣ ಹೇಮವರ್ಣಾಭೇ ತ್ವಾಂ ವಂದೇ ಪರಮಾತ್ಮಿಕಾಂ ಭವಸಾಗರಮಗ್ನಂ ಮಾಂ ರಕ್ಷ ರಕ್ಷ ಮಹೇಶ್ವರಿ. ಪದ್ಮಸ್ಥಿತೇ ಪದ್ಮಿನಿ ಪದ್ಮಹಸ್ತೇ ಪದ್ಮಾಲಯೇ ಪದ್ಮದಳಾಯತಾಕ್ಷಿ ವಿಶ್ವಪ್ರಿಯೇ ವಿಷ್ಣುಮನೋನುಕೂಲೇ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ಸ್ವ. ನಮಃ ಪದ್ಮಾವತ್ಯೈ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿಃ. ಆಂಡವ ಪ್ರವಾಸೇ ಬಸ್ವ ಭಾರೇ ತ್ವಗಚ್ಚಂಜಭ್ಯತೆ ತದ್ವಿದ್ಯೋದಧೇಗತ್ವಿಧೂನುತೆ ಯನ್ಮೇ ಹತಿ ತತ್ವರಿಹತಿ ವಾಕೇ ವಾಶ್ಚ ವಾಕಹರ್ವಾ ಅಸ್ವತ್ಯಜಾಜಮ ಪುರಸ್ತಾಹ ಜಾಗತೆ ರಾತ್ರಿರೇಣಂ ಮಹಿಮಾ ಪಶ್ಚಾದನು ಜಾಗತ ಏತೋ ವೈ ಮಹಿಮಾ ನಾವಸ್ತು ಭವಿತ ಸಂಬಭೂವತುರ್ಹನೋ ದೇವಾನವಹದರ್ವಾಸುರ ವಾಜೇಗಂಧರ್ವಾಣಸ್ವೋ ಮನುಷ್ಯಾ ಸಮುದ್ರ ವಾಸ್ತತ್ಯಜೋ ನಿಸ್ಸಮುದ್ರ ಬಂಧು ಯದ್ದರ್ಶಪೂರ್ಣಮಾಸೌ ಗಜತೆ ಅಸ್ತಸ್ತೀಪಮೇಧ್ಯಶ್ಚ ಪದೇ ಪದೇ ಜುಹೋತಿ ಏತದನುಗುಣಿ ಹಸ್ಮವೈ ಪುರಾ ಅಸ್ವಸ್ಯಮೇಧ್ಯಶ್ಚ ಪದೇ ಪದೇ ಜುಹ್ವತಿ ಯೋ ವಾ ಅಸ್ವಸ್ಯಮೇಧ್ಯಶ್ಚ ವಿವರ್ತನಂ ವೇದ ಅಸ್ವಸ್ಯೈವಮೇಧ್ಯಶ್ಚ ವಿವರ್ತನೇ ವಿವರ್ತನೇ ಜುಹೋತಿ ಅಸೌ ವಾ ಆದಿತ್ಯೋ ಸ್ವಃ ಸ ಆಹವನೀಯಮಾಗಚ್ಛತಿ ತದ್ವಿವರ್ತತೆ ಯದಗ್ನಿಹೋತ್ರಂ ಜುಹೋತಿ ಅಸ್ವಸ್ಯೈವಮೇಧ್ಯಶ್ಚ ವಿವರ್ತನೇ ವಿವರ್ತನೇ ಜುಹೋತಿ ಏತದನುಕೃತಿ ಹಸ್ಮವೈ ಪುರಾ ಅಸ್ವಚ್ಛಮೇಧ್ಯಶ್ಚ ವಿವರ್ತನೇ ವಿವರ್ತನೇ ಜುಹ್ವತಿ ಇದೇ ಕಾಶಸೇಹಂ ಪ್ರವರ್ಜತೆ
इंद्रो भूत्वा तृष्टुभमेति यद्वारसेहं प्रवर्ज्यते स्वमो भूत्वा सुत्यामेति यत्पुरस्ताद् पठतान् प्रवर्ज्यते तस्मादपरागमोल्लोकागस्तपन्नेति यदुपरिष्टाद् पठतान् प्रवर्ज्यते तस्मादमुतोर्वाङ्मान् लोकागस्तपन्नेति एवं वेदा अयि पञ्चपञ्चाशद त्रिवृतः संवत्सराः पञ्चपञ्चाशद पञ्चदशाः पञ्चपञ्चाशद सप्तदशाः पञ्चपञ्चाशद एकविंशाः विश्वसृजागमसहस्रसंवत्सरौ यतेन वि विश्वसृजकृतं विश्वमुदृजन्त यद्विश्वमुदृजन्त तस्मात् विश्वसृजः विश्वमेनानन प्रजागते ब्रह्मणः सागृत्यकौसलोकता आयन्ति यथा स मेव देवता नागौसहकृज्यं साक्षिदागौसमानलोकता आयन्ति यजेटतु भगन्ति एतेन ैवं विदुषा यज्ञस्याहत्मागजपानश्रुद्धा पत्नी शरीरमिद्धमतो वेदर्लोपानि परिहरवेदशिखा काम आज्यं मन्यपशुस्तमोऽग्निसमगिता दक्षिणा वाग्भवता प्राणवत्काता दक्षिणध्वर्युर्मनो ब्रह्मा यावद्धिगते सा दीक्षाकटस्नादिगद्विपटदस्य सोमपानं यत्रमधेरतु पततो गत्सञ्चरच्युपविशत्युत्तिष्ठतेरथ प्रवर्ग्योगन्मखन्दता यदस्य विद्यानन्दच्छोदगत्सायं प्रातरत्य तत्सविधो गत्सायं प्रातरमध्यन्दिनं च तेदृशपूर्णमासो येऽर्धमासाश्च मासाच यदवस्ते पदबन्धा एतं वत्सराच्च परिवत्सराच्चतयः कणात् सर्ववेदसं वा एतत् सत्यङ्गन्मरणं तदपृथगैरत्पैतरामर्यमग्निहोत्रको विद्वानुजगयने प्रमेकते देवानामेव महिमानम् अथ ग दक्षिणे प्रमेकते पितृणामेव महिमानं गत्वा चन्द्रवतः साकृत्यं गच्छत्येतो वीसूर्याचन्द्रमसोर्महिमानो ब्राह्मणो विद्वानभिजगति तस्मात् ब्रह्मणो महिमानमाप्नोति तस्मात् ब्रह्मणो महिमानमित्यं ब्रा श्रियन्दामन्नायामे पाय आदित्यं ब्रा श्रियन्दामन्नायामे पाय आदित्यं ब्रा श्रियन्दामन्नायामे पाय पहरात्रा नरेद्राणे पाय पहरात्रा नरेद्राणे पाय पहरात्रा नरेद्राणे पाय जनहाव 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 तस्यामधाव मन्त्रोपासकः वैकुण्ठभुवनलोकं गमिष्यते तदिदं परं पुण्डरीकं विद्यानगरं तस्मात् तदितावन्मात्रं ब्रह्मण्यो देवकी पुत्रो ब्रह्मण्यो मधुसूदनो सर्वभूतस्तमेकन्नारायणं कारणरूपमकारपरं ब्रह्म एतादर्वशिरो यो धीयते प्रातरधीयानो रात्रिकृतं पापन्नाशयते सायमदीयानो दिवसकृतं पापन्नाशयते माध्यन्तरमादित्याभिमुखो अधीयानः पञ्चपादकोपपादका आप्रमुच्यते सर्ववेदपारायणपुण्यं लभते नारायणसायुज्यमवाप्नोति नारायणसायुज्यमवाप्नोति एवं वेद इत्युपनिषत्भिर्गतनवर्धमानः यदा स्तोत्रभ्यामहि गात्रारुजातिभो ज्येष्ठभाजो अधते श्याम ब्रह्म प्रवादिष्पतन्नो माहासीत् ॐ शान्ति स्वाति शान्तिः सुप्रसन्ना।
Oh.